ನೋಡ್ರಿ, ನಾನು ಯಾಕಂದ್ರೆ ಇವತ್ತು ಸನ್ಮಾನ್ಯ ಯಡಿಯೂರಪ್ಪರ ಮಗನ ಅನೌಕೋಸ್ರವಾಗಿ ಇವತ್ತು ಕುಟುಂಬ ರಾಜಕಾರಣ ಅನ್ನೋಕ್ಕಾಗುತ್ತೆನಾ? ಬಹುಶಃ ವಿಜೇಂದ್ರ ಅವರು ಕೂಡ ಭಾಳಷ್ಟು ವರ್ಷಗಳಿಂದ ಅವ್ರ ತಂದೆಯವ್ರ ಸಲುವಾಗಿ ದುಡಿದಾರ, ಪಾಟೀಲ್ ಕೂಡ ಹಂತವಾಗಿ ಕೆಲಸ ಮಾಡ್ಕೊಂಬಂದಾರ. ಇವತ್ತು ಅವಕಾಶ, ಅವ್ರ ತಂದೆಯವರು ಕೂಡ ಇವತ್ತು ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಇವತ್ತು ತಂದೆ ಇವತ್ತು ಒಂದು ರೀತಿ ಅಂದ್ರಿಗಿನ ಅವ್ರ ತಂದೆಯವ್ರ ಮಾರ್ಗದರ್ಶನದಲ್ಲಿ ಇವತ್ತು ಅವ್ರ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ಇದು ಕುಟುಂಬ ರಾಜಕಾರಣ ಅನ್ನೋಕ್ಕೋಗಲ್ಲ, ಯಾರೇ ಆಗಲಿ ಯಾವುದೇ ವ್ಯಕ್ತಿ ಆಗಿರ್ಬೋದು, ಇವತ್ತು ರಾಜಕಾರಣದಲ್ಲಿ ಇಲ್ಲಿ ಇಲ್ಲಿದ ಹೋಗಲಿ ಹೋರಾಟ ಮಾಡುತ್ತ ಕಿಚ್ಚಿದ್ರೆ ಅವ್ನಿಗೆ ಅವಕಾಶವನ್ನು ಸಿಕ್ಕೇ ಸಿಗ್ತಾವೆ. ನೋಡ್ರಿ, ನಾನು ಯಾಕಂದ್ರೆ ಇವತ್ತು ಸನ್ಮಾನ್ಯ ಯಡಿಯೂರಪ್ಪರ ಮಗನ ಅನೌಕೋಸ್ರವಾಗಿ ಇವತ್ತು ಕುಟುಂಬ ರಾಜಕಾರಣ ಅನ್ನೋಕ್ಕಾಗುತ್ತೆನಾ? ಬಹುಶಃ ವಿಜೇಂದ್ರ ಅವರು ಕೂಡ ಭಾಳಷ್ಟು ವರ್ಷಗಳಿಂದ ಅವ್ರ ತಂದೆಯವ್ರ ಸಲುವಾಗಿ ದುಡಿದಾರ, ಪಾಟೀಲ್ ಕೂಡ ಹಂತವಾಗಿ ಕೆಲಸ ಮಾಡ್ಕೊಂಬಂದಾರ. ಇವತ್ತು ಅವಕಾಶ, ಅವ್ರ ತಂದೆಯವರು ಕೂಡ ಇವತ್ತು ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಇವತ್ತು ತಂದೆ ಇವತ್ತು ಒಂದು ರೀತಿ ಅಂದ್ರಿಗಿನ ಅವ್ರ ತಂದೆಯವ್ರ ಮಾರ್ಗದರ್ಶನದಲ್ಲಿ ಇವತ್ತು ಅವ್ರ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ಇದು ಕುಟುಂಬ ರಾಜಕಾರಣ ಅನ್ನೋಕ್ಕೋಗಲ್ಲ, ಯಾರೇ ಆಗಲಿ ಯಾವುದೇ ವ್ಯಕ್ತಿ ಆಗಿರ್ಬೋದು, ಇವತ್ತು ರಾಜಕಾರಣದಲ್ಲಿ ಇಲ್ಲಿ ಇಲ್ಲಿದ ಹೋಗಲಿ ಹೋರಾಟ ಮಾಡುತ್ತ ಕಿಚ್ಚಿದ್ರೆ ಅವ್ನಿಗೆ ಅವಕಾಶವನ್ನು ಸಿಕ್ಕೇ ಸಿಗ್ತಾವೆ. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ, ಜನಪರ.